ರಾಜವಿ ಶೆಟ್ಟಿಯವರ ಹೊಸ ಮೂವಿಯ ಅನೌನ್ಸ್ಮೆಂಟ್ ಆಗಿದೆ. ಸಿನಿಮಾದ ಥೀಮ್ನ ಹಿಂಟ್ ಕೊಡೋದಕ್ಕೆ ಒಂದು ಪೋಸ್ಟರನ್ನು ರಿಲೀಸ್ ಕೂಡ ಮಾಡಿದ್ದಾರೆ. ಈ ಸಿನಿಮಾದ ಹೆಸರು ಟೋಬಿ ಅಂತ. ಟೋಬಿ ಅಂದರೆ ಅರ್ಥ ದೇವರು ಒಳ್ಳೆಯವನು ಅಂತ. ಇನ್ನೊಂದು ಅರ್ಥದಲ್ಲಿ ಟೋಬಿ ಅಂದರೆ ಹೆಣ್ಣು ಅಥವಾ ಗಂಡು ಇಬ್ಬರಲ್ಲಿ ಒಬ್ಬರು ಇನ್ನೊಬ್ಬರ ಥರ. ಉದಾಹರಣೆಗೆ ಗಂಡು ಹೆಣ್ಣಿನ ಥರ ಡ್ರೆಸ್ ಮಾಡ್ಕೊಳ್ಳೋದು ಅಥವಾ ಹೆಣ್ಣಿನ ರೀತಿ ಬಿಹೇವ್ ಮಾಡೋರನ್ನ ಟೋಬಿ ಅಂತ ಕರೀತಾರೆ. ಸೊ ಇಲ್ಲೂ ಕೂಡ ಹೆಣ್ಣಿನ ಮೂಗುತಿಯನ್ನು ಕುರಿಯ ಮೂಗಿಗೆ ಹಾಕಿದ್ದಾರೆ. ಅಂದರೆ ಅದರ ಅರ್ಥ ಹೀರೋ ಪಾತ್ರಧಾರಿ ತನ್ನ ಮೂಗಿಗೆ ಮೂಗುತಿಯನ್ನು ಹಾಕ್ಕೊಂಡಿರ್ತಾನೆ ಅಂತ. ನನ್ನ ಪ್ರಕಾರ ಇಲ್ಲಿ ಕುರಿಯನ್ನು ಸಿನಿಮಾದ ಹೀರೋ ಕ್ಯಾರೆಕ್ಟರ್ಗೆ ಹೋಲಿಸಿದ್ದಾರೆ ಅಂತ ಅನಿಸ್ತಾ ಇದೆ. ಹಾಗಾಗಿ ಟೋಬಿ ಅಂದರೆ ಹೀರೋ ನೇಮೇ ಇರಬಹುದು ಅಂತ ಅನಿಸುತ್ತೆ. ಸೊ ಈ ಮೂಗುತಿ ಹೀರೋಗೆ ಬೇಕಾಗಿರೋ ಅಥವಾ ಹೀರೋಗೆ ತುಂಬ ಕ್ಲೋಸ್ ಆಗಿರೋ ಒಬ್ಬ ಹೆಣ್ಣಿನ ಆಭರಣ ಅಂತ ಅನಿಸುತ್ತೆ. ಆಕೆಯ ನೆನಪಿಗಾಗಿನೋ ಅಥವಾ ಆಕೆಯ ಮೇಲಿನ ಪ್ರೀತಿಗಾಗಿನೋ ಅವಳ ಆಭರಣವನ್ನು ನಮ್ಮ ಹೀರೋ ಧರಿಸ್ತಾ ಇರಬಹುದು ಅಂತ ಅನಿಸ್ತಾ ಇದೆ. ಹಾಗೆ ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಮಿಸ್ಸಿಂಗ್ ಅಂತ ಬರೆದಿದ್ದಾರೆ. ಮೇ ಬಿ ಇಲ್ಲಿ ಮಿಸ್ ಆಗಿರೋರು ಹೀರೋಗೆ ಬೇಕಾಗಿರೋ ವ್ಯಕ್ತಿ ಆಗಿರಬಹುದು ಅಥವಾ ಈ ಮೂಗುತಿಯ ಒಡತಿ ಕೂಡ ಆಗಿರಬಹುದು. ಆದರೆ ಅವರಿಗೂ ಹೀರೋಗೂ ಏನು ಸಂಬಂಧ ಅನ್ನೋದನ್ನು ನಾವು ಸಿನಿಮಾದಲ್ಲೇ ನೋಡಿ ತಿಳ್ಕೋಬೇಕು. ಇನ್ನು ಈ ಸಂಪೂರ್ಣ ಪೋಸ್ಟರ್ನ ರೆಡ್ ಕಲರ್ನಲ್ಲಿ ಹೈಲೈಟ್ ಮಾಡಿದ್ದಾರೆ. ಸೊ ಈ ಸಿನಿಮಾದಲ್ಲಿ ರಕ್ತಪಾತಗಳು ಜಾಸ್ತಿ ಇದೆ ಅನ್ನೋದನ್ನು ಇದರ ಮೂಲಕ ಹೈಲೈಟ್ ಮಾಡಿದ್ದಾರೆ ಅಂತ ಅನಿಸ್ತು. ಇಲ್ಲಿ ಕುರಿಯನ್ನೇ ಹೈಲೈಟ್ ಮಾಡಿರುವ ಉದ್ದೇಶ, ಕುರಿ ಅಂತಂದರೆ ಒಂದು ಪಾಪದ ಪ್ರಾಣಿ, ಒಂದು ಸೌಮ್ಯ ಸ್ವಭಾವದ ಪ್ರಾಣಿ. ಹಾಗೆಯೇ ಈ ಸಿನಿಮಾದ ಹೀರೋ ಕೂಡ ಪಾಪದವನು, ಸೌಮ್ಯ ಸ್ವಭಾವದವನಾಗಿರ್ತಾನೆ ಅನಿಸುತ್ತೆ. ಅಂತಹ ಒಬ್ಬ ವ್ಯಕ್ತಿಗೆ ಕೋಪ ಬಂದರೆ ಹೇಗಿರುತ್ತೆ ಅನ್ನೋದನ್ನು ಇಲ್ಲಿ ಕುರಿಯ ಮುಖಕ್ಕೆ ರಕ್ತವನ್ನು ತೋರಿಸುವುದರ ಮೂಲಕ ಇಂಡೈರೆಕ್ಟಾಗಿ ನಮಗೆ ಹಿಂಟ್ ಕೊಟ್ಟಿದ್ದಾರೆ ಅಂತ ಅನಿಸ್ತು. ಇಲ್ಲಿ ಮೊದಲಿಗೆ ಕುರಿಯ ಕೆಂಪಾದ ಕಣ್ಣುಗಳನ್ನ ತೋರಿಸ್ತಾರೆ. ನನಗನ್ಸಿದ್ದು ಮನುಷ್ಯನಿಗೆ ಕೋಪ ಬಂದಾಗ ಕಾಣೋ ಕೆಂಪಾದ ಕಣ್ಣುಗಳ ಥರ ಅನಿಸ್ತು. ನೆಕ್ಸ್ಟ್ ಶಾಟ್ನಲ್ಲಿ ಅಲ್ಲಲ್ಲಿ ರಕ್ತದಿಂದ ಕೂಡಿರೋ ಕುರಿಯ ಮುಖವನ್ನು ತೋರಿಸ್ತಾರೆ. ಅಂದರೆ ಕುರಿಯಂತೆ ಸೌಮ್ಯವಾಗಿರೋ ವ್ಯಕ್ತಿಗೆ ಕೋಪ ಬಂದರೆ ಆಗೋದು ರಕ್ತಪಾತ ಅಂತ ಇರಬಹುದು ಇದರ ಅರ್ಥ. ಅದಕ್ಕೆ ಕಾರಣ ಆ ಮೂಗುತಿಯ ಒಡತಿಯ ಮಿಸ್ಸಿಂಗ್ ಇರ್ಬೋದಾ ಅಥವಾ ಬೇರೆ ಏನೋ ರೀಸನ್ ಇದ್ರೂ ಇರ್ಬೋದಾ, ಇದೆಲ್ಲವನ್ನು ನಾವು ಥಿಯೇಟರ್ನಲ್ಲೇ ತಿಳ್ಕೋಬೇಕು. ರಾಜವಿ ಶೆಟ್ಟಿಯವರ ಸಿನಿಮಾಗಳು ಅಂದರೆ ಏನೋ ಹೊಸತನ ಇದ್ದೇ ಇರುತ್ತೆ. ಆ ಗಾಯಗೊಂಡಿರೋ ಕುರಿ, ಅದಕ್ಕೊಂದು ಚಂದದ ಮೂಗುತಿ, ಇದೆಲ್ಲವೂ ಈ ಸಿನಿಮಾದ ಬಗ್ಗೆ ಬೇರೆದೇ ಆದ ಒಂದು ಇಂಟ್ರೆಸ್ಟಿಂಗನ್ನು ಕ್ರಿಯೇಟ್ ಮಾಡುತ್ತೆ. ಅವರೇ ಹೇಳಿರೋ ಪ್ರಕಾರ ಇದೊಂದು ಕಂಟೆಂಟ್ ಇರೋ ಮಾಸ್ ಸಿನಿಮಾ ಅಂತ. ಸ್ವಲ್ಪ ಜಾಸ್ತಿ ಬಜೆಟ್ನಲ್ಲೇ ರೆಡಿ ಆಗ್ತಾ ಇದೆ. ಪಬ್ಲಿಸಿಟಿನೂ ಇಲ್ಲದೆ ಈ ಸಿನಿಮಾದ ಶೂಟಿಂಗ್ ಕೂಡ ಮುಗಿದು ಹೋಗಿದೆ. ನೆಕ್ಸ್ಟ್ ಆಗಸ್ಟ್ನಲ್ಲೇ ಈ ಸಿನಿಮಾ ರಿಲೀಸ್ ಕೂಡ ಇದೆ. ಮೇ ಬಿ ಇನ್ನು ಮೇಲೆ ಪ್ರಮೋಷನ್ ಕೂಡ ಶುರು ಆಗಬಹುದು. ರಾಜವಿ ಶೆಟ್ಟಿ ಅಂದರೆ ಹೊಸತನ. ಈ ಸಿನಿಮಾದ ಥೀಮ್ ಪೋಸ್ಟರ್ ನೋಡಿದರೆ ಈ ಸಿನಿಮಾದ ಕಂಟೆಂಟ್ ಕೂಡ ಅದೇ ರೀತಿ ಹೊಸ ಕಂಟೆಂಟಿಂದ ಕೂಡಿರುತ್ತೆ ಅಂತ ಅನಿಸುತ್ತೆ. ಇದು ಈ ಪೋಸ್ಟರ್ನ ನೋಡಿದಾಗ ನನಗನ್ಸಿತು. ನಿಮಗೆ ಈ ಪೋಸ್ಟರ್ನ ನೋಡಿದಾಗ ಏನನ್ಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಥ್ಯಾಂಕ್ ಯು.